ನಾಳೆ ಪ್ರಧಾನಿ ಮೋದಿ ಬೆಂಗಳೂರಿಗೆ ಪ್ರವಾಸವನ್ನ ಆಗಮಿಸುತ್ತಿರುವಂತ ಹಿನ್ನೆಲೆ ಇದೀಗ ದಾಂಬರೀಕರಣವೂ ಕೂಡ ಎಕ್ಸ್‌ಪ್ರೆಸ್ ವೇಯಲ್ಲೇ ಸಾಗ್ತಾ ಇದೆ ನಾಳೆ ರಾಜ್ಯಕ್ಕೆ ಪ್ರಧಾನಿ ಮೋದಿ ಆಗಮಿಸುತ್ತಿರುವಂತ ಬೆನ್ನಲ್ಲೇ ಇದೀಗ ಮೋದಿ ಅವರು ಯಾವೆಲ್ಲ ರಸ್ತೆಗಳಲ್ಲಿ ಹಾದು ಹೋಗ್ತಾರೆ ಅಂತ ರಸ್ತೆಗಳಲ್ಲಿ ಡಾಂಬರೀಕರಣ ಕೂಡ ಇದೀಗ ಭರ್ಜರಿಯಾಗಿ ಸಾಗ್ತಾ ಇದೆ ಇನ್ನು ಮುಖ್ಯ ಆಯುಕ್ತರ ಸೂಚನೆಯ ಮೇರೆಗೆ ಡಾಂಬರೀಕರಣವನ್ನ ಕೂಡ ಇದೀಗ ಪ್ರಾರಂಭ ಮಾಡಿರುವಂತದ್ದು ನಾಳೆ ಪ್ರಧಾನಿ ಮೋದಿ ಬೆಂಗಳೂರಿಗೆ ಪ್ರವಾಸವನ್ನ ಕೈಗೊಳ್ಳುತ್ತಿರುವಂತ ಬೆನ್ನಲ್ಲೇ ಎಕ್ಸ್‌ಪ್ರೆಸ್ ವೇಗದಲ್ಲಿ ರಸ್ತೆಗಳಿಗೆ ಡಾಂಬರೀಕರಣವನ್ನ ಹಾಕಲಾಗ್ತಾ ಇದೆ ಇನ್ನು ಬೆಂಗಳೂರಿನ ಗುಬ್ಬಿ ತೋಟದಪ್ಪ ರಸ್ತೆ ಸೇರಿದಂತೆ ಪ್ರಧಾನಿ ಮೋದಿ ಕಾರ್ಯಕ್ರಮದ ಸಲುವಾಗಿ ಯಾವೆಲ್ಲ ರಸ್ತೆಗಳಿಗೆ ಹೋಗ್ತಾರೆ ಅಂತ ರಸ್ತೆಗಳನ್ನು ಇದೀಗ ಸರಿಪಡಿಸುವಂತ ಕೆಲಸಕ್ಕೆ ಇದೀಗ ಮುಂದಾಗಿರುವಂತದ್ದು ಮುಖ್ಯ ಆಯುಕ್ತರ ಸೂಚನೆ ಮೇರೆಗೆ ಡಾಂಬರೀಕರಣಕ್ಕೆ ಕೂಡ ಇದೀಗ ಮುಂದಾಗಿದೆ ಬಿಬಿಎಂಪಿ ರಸ್ತೆ ಗುಂಡಿಗಳನ್ನು ಯುದ್ಧೋಪಾದಿಯಲ್ಲಿ ಬಿಬಿಎಂಪಿ ಮುಚ್ಚುವಂತ ಕೆಲಸಕ್ಕೆ ಮುಂದಾಗಿದೆ ಗುಂಡಿಯನ್ನು ಮುಚ್ಚುವಂತ ಪದ್ಧತಿಯಲ್ಲಿ ಬದಲಾವಣೆ ಮಾಡಲಾಗಿದೆ ಗುಣಮಟ್ಟದ ಕಾಮಗಾರಿ ಆಗಬೇಕು ಅಂತ ಇದೀಗ ಬಿಬಿಎಂಪಿ ಕೂಡ ಸೂಚನೆ ಮಾಡಿದೆ ಈ ಹಿಂದೆ ರಸ್ತೆಗಳಲ್ಲಿ ಎಷ್ಟೇ ರೀತಿಯಾದಂತ ರಸ್ತೆಗಳು ಕೆಟ್ಟು ಹೋಗಿದ್ರು ಕೂಡ ಯಾವುದಕ್ಕೂ ಕೂಡ ಕ್ಯಾರೆ ಅಂತಂತ ಬಿಬಿಎಂಪಿ ಇದೀಗ ಪ್ರಧಾನಿ ಮೋದಿ ರಾಜ್ಯಕ್ಕೆ ಆಗಮಿಸುತ್ತಿರುವಂತ ಬೆನ್ನಲೆ ಡಾಂಬರೀಕರಣವನ್ನ ಶುರು ಮಾಡಿಕೊಂಡಿದೆ नम पुलिस एस पी जी ऐन व्यवस्थे सूचने अदर विशेषवाद क्रम प्री कटिंग क्लियर विजन स्पीड के तौरे उठा विषय सुव्यवस्थित स्पीड तक व्यवस्था प्रतिनिधि मंजु दूरवाणी संपर्कदल्लिदारे एस मंजु नाळे मोदी अवरु राज्यक्के आगमिसुत्तिद्दारे कार्यक्रमगळल्लि कूड मोदी अवरु भागी आगुत्तिद्दारे आ ओंदु बेन्नले रस्तेगळ डांबरीकरण एक्स्प्रेस वे अल्लि साग्ता इदे इष्टु दिनगळ काल रस्तेगळु हाळागिद्वु यारु कूड क्यारे अंतिरलिल्ल आदरे इदीग बीबीएमपी गुणमट्टद रस्तेयन्न हाकोदक्के निर्धारवन्न कैगोंडिदे अंतिये एक्स्प्रेस वेगदल्लि डांबरीकरण कूड शुरुवागिदे एनलायदे माहिति नवे खंडित निज मोदी प्रवास बेंगलूरु बेंगलूरु सेरिदंते केंपेगौड़ अंतर्राष्ट्रीय विमान निल्दाणदल्लि तयारागुत्तिरुवंत 108 अडि एत्तरद केंपेगौड़ प्रतिमे अनावरणक्कू कूड बर्ता इद्दारे जोतेगे बेंगलूरिनल्लू कूड केलवु भागदल्लि संचरिसो कारणदिंदागि एल्लल्लि मोदी संचरिसुत्तारो आ रस्तेगळन्न सरिपडिसिदक्के जोतेगे डांबरीकरण माड्लिक्कू कूड बीबीएमपी मुंदाग्ता इदे ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡುತ್ತಿರುವಂತ ಈ ಒಂದು ರಸ್ತೆ ಕಾಮಗಾರಿಗಳ ಸಂಬಂಧಪಟ್ಟಾಗಿ ತುಷಾರ್ ಗಿರಿನಾಥ್ ಅವರು ಅಂದ್ರೆ ಬಿಬಿಎಂಪಿ ಆಯುಕ್ತರಾಗಿರುವಂತ ತುಷಾರ್ ಗಿರಿನಾಥ್ ಅವರು ಕೂಡ ಒಂದಷ್ಟು ಸೂಚನೆಯನ್ನು ಕೊಡ್ತಿರುವಂತದ್ದು ಕೆಳ ಹಂತದ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ನೀಡಲಾಗಿದೆ ಎಲ್ಲೆಲ್ಲಿ ಮೋದಿ ಸಂಚಾರ ಮಾಡ್ತಾರೋ ಅಲ್ಲಿ ಎಕ್ಸ್‌ಪ್ರೆಸ್ ವೇಗದಲ್ಲಿ ಅಂದ್ರೆ ಯಾವುದೇ ಹುಬ್ಬು ತಪ್ಪುಗಳು ಇರಬಾರದು ಅವರು ಹೋಗುವ ಸಂಚಾರದಲ್ಲಿ ಯಾವುದೇ ರೀತಿಯಾಗಿ ಅಡೆತಡೆಗಳು ಇರಬಾರದು ಅನ್ನುವಂತ ನಿಟ್ಟಿನಲ್ಲಿ ಸಂಚಾರ ಮಾಡುವಂತ ಎಲ್ಲಾ ರಸ್ತೆಗಳನ್ನು ಜೊತೆಗೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಅಂದ್ರೆ ಚರ್ಚೆ ಮಾಡಿ ರಸ್ತೆಗಳನ್ನು ಸರಿಪಡಿಸುವಂತ ಕೆಲಸ ಮಾಡಲಾಗ್ತಿದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ತುಷಾರ್ ಗಿರಿನಾಥರು ಹೇಳ್ತಿರೋದು ಜೊತೆಗೆ ಮೋದಿ ಅವರ ಬರುವಂತ ವಿಚಾರವಾಗಿ ವಿಶೇಷವಾಗಿ ನಾವೇನು ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇಲ್ಲ ಸದ್ಯ ಈಗಿನ ಪ್ರಮಾಣದಲ್ಲಿ ನೋಡೋದಾದ್ರೆ ಈಗಿನ ದಿನಗಳಲ್ಲಿ ನೋಡೋದಾದ್ರೆ ಕಳೆದ 3-4 ದಿನಗಳಿಂದ ಬೆಂಗಳೂರಿನಲ್ಲಿ ತೀರಾ ಕೆಳಮಟ್ಟದಲ್ಲಿ ಮಳೆ ಆಗಿದೆ ಜೊತೆಗೆ ಕಳೆದ 2 ದಿನಗಳಿಂದಲೂ ಕೂಡ ಸಂಪೂರ್ಣವಾಗಿ ಮಳೆ ಇಲ್ಲ ಈ ಕಾರಣದಿಂದಾಗಿ ನಗರದಲ್ಲಿ ಇರುವಂತ ಕಂಪ್ಲೇಂಟ್ಗಳು ಅಂದ್ರೆ ಪ್ರಮುಖವಾಗಿ ರಸ್ತೆ ಗುಂಡಿಗಳ ವಿಚಾರದಲ್ಲಿ ಸಾಕಷ್ಟು ಅಪಘಾತಗಳಾಗ್ತಿದ್ದವು ಅವೆಲ್ಲವನ್ನೂ ಕೂಡ ಸರಿಪಡಿಸುವಂತ ನಿಟ್ಟಿನಲ್ಲಿ ಇದೀಗ ನಾವು ಮಳೆ ಇಲ್ಲದ ಕಾರಣದಿಂದಾಗಿ ರಸ್ತೆಗಳೆಲ್ಲವೂ ಕೂಡ ಸರಿಪಡಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದೇವೆ ಆದ್ರೆ ವಿಶೇಷವಾಗಿ ಮೋದಿ ಅವರು ಸಂಚಾರ ಮಾಡುವಂತ ಹಿನ್ನೆಲೆಯಲ್ಲಿ ನಾವು ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇಲ್ಲ ಅಭಿವೃದ್ಧಿ ಮಾಡ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಕೂಡ
ಬಿಬಿಎಂಪಿ ಮುಖ್ಯ ಆಯುಕ್ತರಾಗಿರುವಂತ ತುಷಾರ್ ಗಿರಿನಾಥ್ ಅವರು ಹೇಳ್ತಿರುವಂತದ್ದು. ಜೊತೆಗೆ ಇವತ್ತು ಸಂಜೆ ಒಳಗಾಗಿ ಮೋದಿ ಅವರು ಎಲ್ಲೆಲ್ಲಿ ಸಂಚಾರ ಮಾಡ್ತಾರ ಅದೆಲ್ಲವನ್ನು ಕೂಡ ಟಾರ್ಗೆಟ್ ಮಾಡಲಾಗಿದೆ. ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿರೋ ಕಾರಣದಿಂದಾಗಿ ಇವತ್ತು ಸಂಜೆ ಅಥವಾ ರಾತ್ರಿ 10 ಗಂಟೆ ಒಳಗಾಗಿ ಸಂಪೂರ್ಣವಾದಂತ ರಸ್ತೆ ಅಂದ್ರೆ ಕ್ಲಿಯರ್ ಆಗಿರ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸೂಚನೆ ಇರೋ ಕಾರಣದಿಂದಾಗಿ 10 ಗಂಟೆ ಒಳಗಾಗಿ ಎಲ್ಲವೂ ಕೂಡ ರಸ್ತೆಗಳು ಸರಿಪಡಿಸುವಂತ ಕೆಲಸ ಸಾಧ್ಯತೆ ಇರುವಂತದ್ದು. ನವ್ಯ, ಕಳೆದ ಬಾರಿ ಕೂಡ ಮೋದಿ ಅವರು ರಾಜ್ಯಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಕೆಲವೊಂದು ರಸ್ತೆಗಳು ಅಂದ್ರೆ ಯಾವೆಲ್ಲ ರಸ್ತೆಗಳಲ್ಲಿ ಮೋದಿ ಅವರು ಹೋಗುವಂತಹ ಸಂದರ್ಭ ಇತ್ತು ಅಂತಹ ರಸ್ತೆಗಳನ್ನ ಸರಿಪಡಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಅದು ಶರವೇಗದಲ್ಲಿಯೇ ಆ ಒಂದು ರಸ್ತೆಗಳನ್ನ ಕೂಡ ಸರಿಪಡಿಸಿದ್ರು. ಆ ನಂತರ ಆ ರಸ್ತೆಗಳು ಕೇವಲ ಒಂದು ವಾರದಲ್ಲಿಯೇ ಎಲ್ಲವೂ ಕೂಡ ಕಿತ್ತು ಹೋಗಿತ್ತು. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಬೆಂಗಳೂರಿನ ಒಂದು ರಸ್ತೆಗಳು ಭಾರಿ ಸುದ್ದಿಯನ್ನ ಕೂಡ ಮಾಡಿತ್ತು. ಆದ್ರೆ ಈ ಬಾರಿ ಕೂಡ ಕೇವಲ ನೆಪವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಸಾವುಗಳಾಗಿದೆ ರಸ್ತೆಯ ಗುಂಡಿಯಲ್ಲಿ. ಸೊ ಹಾಗಾಗಿ ಈಗಲೂ ಕೂಡ ಮೋದಿ ಅವರು ಆಗಮಿಸಿರುವಂತಹ ಒಂದು ಮುಖ್ಯ ಕಾರಣಕ್ಕೆ ಕೆಲವೊಂದು ರೀಸನ್ ಗಳನ್ನ ಕೊಡ್ತಾ ಇದ್ದಾರ ಅಂತ. ಖಂಡಿತ ನವೆ, ಯಾಕಂದ್ರೆ ಕಳೆದ ಬಾರಿ ಬೆಂಗಳೂರಿಗೆ ಮೋದಿ ಅವರು ಪ್ರವಾಸ ಕೈಗೊಂಡಿರುವಂತಹ ಸಂದರ್ಭದಲ್ಲಿ ಸಡನ್ ಆಗಿ ಬಿಬಿಎಂಪಿ ಎಚ್ಚರಿಕೆಗೊಂಡು ಎಲ್ಲೆಲ್ಲಿ ಸಂಚಾರ ಮಾಡ್ತಾರೋ ಅಲ್ಲೆಲ್ಲವೂ ಕೂಡ ಏಕಾಏಕಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ರು. ನಿರ್ಮಾಣ ಮಾಡಿದ ತಕ್ಷಣ ಕಳೆದ 3 ದಿನಗಳಲ್ಲಿ ಅಂದ್ರೆ ಮೋದಿ ಅವರು ಪ್ರವಾಸ ಬೆಂಗಳೂರಿಗೆ ಬಂದಿರ್ತಾರೆ, ಬಂದು ಹೋದ ನಂತರ ಕೇವಲ 3 ದಿನಗಳಲ್ಲಿ ಆ ರಸ್ತೆ ಕಿತ್ತು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಕಾರಣದಿಂದಾಗಿ ಬಿಬಿಎಂಪಿ ವಿರುದ್ಧವಾಗಿ ಬೆಂಗಳೂರಿನ ಜನತೆ ಇಡೀ ಶಾಪವನ್ನ ಹಾಕಿದ್ರು. ಕೇವಲ ಅವ್ರು ಬರ್ತಾ ಇರುವಂತ ಸಂದರ್ಭದಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡುವಂತಹ ಈ ಬಿಬಿಎಂಪಿ ಅಧಿಕಾರಿಗಳು ಅಚಾತುರ್ಯದಿಂದ ಕೆಲಸ ಮಾಡ್ತಾರೆ. ಇದೇ ಕಾರಣದಿಂದಾಗಿಯೇ ಈ ರೀತಿಯಾದಂತಹ ಅವಘಡಗಳು ಆಗ್ತವೆ. ಜೊತೆಗೆ ಕೋಟ್ಯಾಂತರ ರೂಪಾಯಿ ಜನರ ತೆರಿಗೆಯ ದುಡ್ಡನ್ನ ಪೋಲು ಮಾಡುವಂತಹ ಕೆಲಸಕ್ಕೆ ಬಿಬಿಎಂಪಿ ಮೊದಲ ಹೆಜ್ಜೆ ಇಡುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಆರೋಪಗಳು ಸುರಿಮಳೆ ಬಿಬಿಎಂಪಿ ಮೇಲೆ ಆಗಿತ್ತು. ಅದೇ ರೀತಿಯಾಗಿ ನಾಳೆ ಪ್ರವಾಸ ಇರೋದ್ರಿಂದಾಗಿ ಮೋದಿ ಅವರು ಬರ್ತಿರೋ ಒಂದ ಕಾರಣದಿಂದಾಗಿ ಈ ರೀತಿಯಂತ ಕೆಲಸಗಳಿಗೆ ಬಿಬಿಎಂಪಿ ಮತ್ತೆ ಮುಂದಾಗ್ತಾ ಇದೆ, ಶುಭಾರಂಭ ಮಾಡ್ತಾ ಇದೆ. ಆದ್ರೆ ಮೋದಿ ಅವರ ಪ್ರವಾಸ ಕೈಗೊಂಡಾದ ನಂತರ ಅಂದ್ರೆ ವಾಪಸ್ ಹೋಗ್ತಾರೆ, ಅದಾದ ನಂತರ ಅವರ ಸಂಚಾರ ಮಾಡುವಂತ ರಸ್ತೆಯಲ್ಲಿ ಡಾಂಬರೀಕರಣ ಮಾಡಿರುವಂತ ಬಿಬಿಎಂಪಿ ಆ ಒಂದು ರಸ್ತೆ ಗುಣಮಟ್ಟ ಎಷ್ಟು ದಿನಗಳ ಕಾಲ ಉಳಿಯುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪಾಲಿಕೆಯ ಎದುರು ಜನರ ಪ್ರಶ್ನೆ ಆಗ್ತಿರುವಂತದ್ದು. ನವ್ಯ, ಧನ್ಯವಾದಗಳು ಮಂಜುನಾಥ್ ಮಾಹಿತಿಗಾಗಿ. ದೃಶ್ಯಗಳಲ್ಲಿ ಗಮನಿಸಬಹುದು, ಕಳೆದ ಬಾರಿ ಮೋದಿ ಅವರು ರಾಜ್ಯಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಈ ಒಂದು ರಸ್ತೆಗಳಲ್ಲಿ ಡಾಂಬರೀಕರಣವನ್ನ ಮಾಡಲಾಗಿತ್ತು. ಆದ್ರೆ ಕೇವಲ ಒಂದು ವಾರದಲ್ಲಿಯೇ ರಸ್ತೆಗಳೆಲ್ಲವೂ ಕೂಡ ಕಿತ್ತು ಬಂದಿತ್ತು. ಈಗಲೂ ಕೂಡ ಅದನ್ನ ಸರಿಪಡಿಸೋದಕ್ಕೆ ಯಾವುದೇ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗಿಲ್ಲ. ನಿಜವಾಗ್ಲೂ ಕೂಡ ಕೇವಲ ಅಧಿಕಾರಿಗಳು ಬರ್ತಿದ್ದಾರೆ ಅಂತ ಅನ್ನುವಂತಹ ವಿಚಾರಕ್ಕೆ ಮಾತ್ರ ರಸ್ತೆಗಳನ್ನ ಸರಿಪಡಿಸೋದಕ್ಕೆ ಮಾತ್ರ ಇದೀಗ ಬಿಬಿಎಂಪಿ ಮುಂದಾಗಿರುವಂತದ್ದು. ಸಾಕಷ್ಟು ಸಾವುಗಳಾಗಿವೆ, ಸಾಕಷ್ಟು ನೋವುಗಳಾಗಿದೆ. ಆದ್ರೆ ಯಾವುದಕ್ಕೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತ ಅಲ್ಲ. ಕಳೆದ ಬಾರಿ ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆ ಗುಂಡಿಗೆ ಬಲಿಯಾಗಿರುವಂತಹ ಜೀವಗಳದೆಷ್ಟು, ಆದ್ರೆ ಕೇವಲ ಅಧಿಕಾರಿಗಳು ಬರ್ತಾರೆ ಅನ್ನುವಂತಹ ಕಾರಣಕ್ಕೆ ಮಾತ್ರ ರಸ್ತೆಗಳನ್ನ ಸರಿಪಡಿಸೋದಕ್ಕೆ ಇದೀಗ ಬಿಬಿಎಂಪಿ ಅಧಿಕಾರಿಗಳು ಮುಂದಾಗಿರುವಂತದ್ದು. ಇನ್ನು ಈಗ ಸರಿಪಡಿಸುವಂತಹ ರಸ್ತೆಗಳು ಇನ್ನು ಎಷ್ಟು ದಿನಗಳ ಕಾಲ ಚೆನ್ನಾಗಿರುತ್ತೋ ಅಥವಾ ಮತ್ತೆ ಯಾವಾಗ ಕಿತ್ತು ಹೋಗುತ್ತೋ ಎಲ್ಲವನ್ನ ಕೂಡ ಸದ್ಯ ಕಾಲವೇ ನೋಡಬೇಕಾಗಿದೆ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.